ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಚಂದು ಸಿಂಚು ಬ್ಲಾಗ್. ಈ ಬ್ಲಾಗ್ ಬಂದುಬಿಟ್ಟು ಡೇ 2 ಆಫ್ ವರಮಹಾಲಕ್ಷ್ಮಿ ಹಬ್ಬ ಆಗಿರುತ್ತೆ. ಸಾರಿ, ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಜಾಸ್ತಿ ಕಾಫ್ ಕೋಲ್ಡ್ ಆಗಿಬಿಟ್ಟಿತ್ತು. ಫಸ್ಟು ನನ್ನ ತಂಗಿಗೆ, ಆಮೇಲೆ ಹಬ್ಬದ ದಿನವೇ ನಾನು ಫುಲ್ ಕಾಫ್ ಕೋಲ್ಡ್ ಇತ್ತು. ಆಮೇಲೆ ನನಗೆ ಈವ್ನಿಂಗ್ ಆಗ್ತಾ ನನಗೆ ನಮ್ಮ ಮಮ್ಮಿಗೆ ಇಬ್ಬರಿಗೂ ಫುಲ್ ಕಾಫ್ ಕೋಲ್ಡ್, ಒಂದು ಸ್ವಲ್ಪ ಫೀವರ್ ಬಂದಿರೋ ಥರ ಎಲ್ಲ ಇತ್ತು. ಅದಕ್ಕೆ ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಹಬ್ಬದ ದಿನವೂ ಯಾವುದೇ ಥರ ರೆಡಿ ಆಗೋಕ್ಕಾಗಲಿಲ್ಲ. ನಾವು ಸಿಂಪಲಾಗೆ ಮಾಡಿದ್ವಿ. ಎಲ್ಲರನ್ನೂ ಅರ್ಶಿನ ಕುಂಕುಮ ಕರಿಯೋದೇ ಆಗಿರ್ಬೋದು, ಏನೇ ಆಗಿರ್ಬೋದು. ಅದಕ್ಕೆ ಅಷ್ಟೇ ಬ್ಲಾಗ್ ಇದ್ದಿದ್ದು ಲಾಸ್ಟ್ ಬ್ಲಾಗಲ್ಲಿ. ಇದು ನೆಕ್ಸ್ಟ್ ಡೇ 2. ಒಂದು ಸ್ವಲ್ಪ ಪರವಾಗಿಲ್ಲ ಅಷ್ಟೇ, ನನಗೆ ಇನ್ನೂ ಜಾಸ್ತಿನೇ ಆಗೋಯಿತು. ಅದಕ್ಕೆ ಈ ವಿಡಿಯೋ ಒಂದು ಸ್ವಲ್ಪ ಲೇಟಾಗಿ ಬರ್ತಿದೆ. ಇವಾಗ ಡೇ 2 ಫಸ್ಟು ಬೆಳಗ್ಗೆ ಎದ್ದು ನಮ್ಮ ಮಮ್ಮಿ ಪಂಚಾಮೃತ ಮಾಡ್ತಿದ್ದಾರೆ. ಪಂಚಾಮೃತ ಅಂತ ಹೇಳೋಕ್ಕಾಗಲ್ಲ, ಹಾಲಿಗೆ ಡ್ರೈ ಫ್ರೂಟ್ಸು, ಇಲ್ಲಾಂದರೆ ಮಾಮೂಲಿ ಫ್ರೂಟ್ಸು ಎಲ್ಲ ಹಾಕಿ, ಜೇನುತುಪ್ಪ, ಸಕ್ಕರೆ ಇಲ್ಲ ಆರ್ಗ್ಯಾನಿಕ್ ಬೆಲ್ಲ ಏನಾದರೂ ಹಾಕ್ಬೋದು. ನನಗೆ ಪರ್ಫೆಕ್ಟಾಗಿ ನೇಮ್ ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ ಮಾಡಿದ್ರು, ಚೆನ್ನಾಗಿತ್ತು ಪ್ರಸಾದ. ಇದು ದೇವ್ರಿಗೆ ಅಂದರೆ ಲಕ್ಷ್ಮಿಗೆ ತುಂಬ ಇಷ್ಟವಾದ ಪ್ರಿಯವಾದ ಏನಂತಾರೆ ನೈವೇದ್ಯ ಅಂತಲೇ ಹೇಳ್ಬೋದು. ಇದು ನಮ್ಮ ಮಮ್ಮಿನೇ ಮಾಡಿದ್ದು. ಅದಾದಮೇಲೆ ನೆಕ್ಸ್ಟು ಪೂಜೆ ಎಲ್ಲ ಮಾಡಿದ್ವಿ. ಸಾರಿ, ನನ್ನ ವಾಯ್ಸ್ ಒಂದು ಸ್ವಲ್ಪ ಕ್ಲಿಯರಾಗಿಲ್ಲ, ಯಾಕಂದರೆ ಕಾಫ್ ಕೋಲ್ಡ್ ಆಗಿದೆಯಲ್ವ, ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ಇದು ಬಂದ್ಬಿಟ್ಟು ರಂಗೋಲಿ ನಾನೇ ಬಿಟ್ಟಿದ್ದು. ಇದು ಬಂದ್ಬಿಟ್ಟು ಡೇ 2 ಆಫ್ ವರಮಹಾಲಕ್ಷ್ಮಿ ಪೂಜೆ. ನಮ್ಮನೆ ಲಕ್ಷ್ಮಿ ಡೇ 2 ನಾವು ಹೇಗೆ ಪೂಜೆ ಮಾಡ್ತೀವಿ, ಇದೇನಂದರೆ 3 ಟೈಮ್ಸ್ ಅಂದರೆ 3 ಹೊತ್ತೂ ದೇವ್ರಿಗೆ ಪ್ರಸಾದ ನೈವೇದ್ಯ ಇಟ್ಟು ನಾವು ಪೂಜೆ ಮಾಡಬೇಕು. ಅದು ಮೇನು. ಅಂದರೆ ನೀವು 3 ಟೈಮ್ಸೂ ನೈವೇದ್ಯ ಇಟ್ಟು ಪೂಜೆ ಮಾಡಲೇಬೇಕು. ದೇವ್ರನ್ನ 3 ದಿನ ಇಲ್ಲ 2 ಡೇಸ್ ಯಾವಾಗೇ ಕುಂಡಿಸಿದ್ರು ಅಷ್ಟೇ. ನೀವು ಹೇಗೆ ಕಾಣ್ತಿದ್ದಾಳೆ ಸೆಕೆಂಡ್ ಡೇ ಆಫ್ ಪೂಜೆ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಬೇಕು ಅಂತದಕ್ಕೆ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಬಂದ್ಬಿಟ್ಟು ನಾವು ಅದು ಪ್ರೀವಿಯಸ್ ಡೇ ಕುಂಕುಮಕ್ಕೆ ಕರೆದಿದ್ವಲ್ಲ, ಆವಾಗ ಒಬ್ಬರು ಮನೆಗೆ ಹೋದಾಗ ನಾನು ನನ್ನ ತಂಗಿ, ಆವಾಗ ಒಬ್ಬರು ಆಂಟಿ ಈ ಥರ ಕ್ಯೂಟ್ ಗಿಫ್ಟ್ ಕೊಟ್ಟರು. ನಮಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಿಮ್ಮ ಜೊತೆ ಎಲ್ಲ ಈ ಥರ ಐಡಿಯಾ ಚೆನ್ನಾಗಿದೆಯಲ್ವ, ಮುಂದಿನ ವರ್ಷ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಹಾಗೆ ಕ್ಯೂಟ್ ಅನ್ನಿಸ್ತು. ಈ ಥರ ಒಳಗಡೆ ಒಂದು ಲಕ್ಷ್ಮಿದು ಅರ್ಶಿನ ಕುಂಕುಮದ ಥರ ಇತ್ತು. ಅದು ರೆಡ್ಡು ಮತ್ತು ವೈಟು ತುಂಬ ಚೆನ್ನಾಗಿತ್ತು. ಅದು ಬಾಕ್ಸ್ ಥರನೂ ಇತ್ತು, ಒಂಥರ ಮಲ್ಟಿಪರ್ಪಸ್ ಆಗೂ ಯೂಸ್ ಮಾಡ್ಬೋದು. ನಂಗೆ ಕ್ಯೂಟ್ ಅನ್ನಿಸ್ತು, ಅದಕ್ಕೆ ಇದನ್ನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿಕೊಂಡೆ. ನೆಕ್ಸ್ಟು ತಿಂಡಿ ಮುಗಿಸಿ ಇವತ್ತೊಂದು ಫಿಲಮ್ ಹಾಕಿದ್ರು ಮನೇಲೆ, ಎಲ್ಲ ಕೂತ್ಕೊಂಡು ನೋಡಿದ್ವಿ. ಇದು ಒಂಥರ ಇನ್ಸ್ಪೈರಿಂಗ್ ಅಂತ ಅನ್ನಿಸ್ತು. ಎಲ್ಲರೂ ನೋಡಿರ್ತೀರ, ದಳಪತಿ ವಿಜಯ್ ಅವ್ರದ್ದು. ಇದು ಬಂದ್ಬಿಟ್ಟು ಲಾಸ್ಟ್ ಮೂವಿ ಅವ್ರದ್ದು. ಅಂದರೆ ಇದೆಲ್ಲ ಹೆಣ್ಮಕ್ಳಿಗೂ ರೆಕಮೆಂಡ್ ಮಾಡ್ಬೋದು. ಒಂಥರ ಇನ್ಸ್ಪಿರೇಷನ್ ಮೂವಿ, ಹೆಣ್ಮಕ್ಳು ಹೇಗಿರಬೇಕು ಈ ಜನರೇಷನಲ್ಲಿ ಅಂತ. ನಂಗೆ ತುಂಬ ಇಷ್ಟ ಆಯಿತು ಮೂವಿ. ಎಲ್ಲರೂ ವಾಚ್ ಮಾಡಬೇಕಾದಂಥ ಮೂವಿ, ಅದರಲ್ಲೂ ಸ್ಪೆಷಲಿ ಫಾರ್ ಗರ್ಲ್ಸ್. ಲೆಟ್ಸ್ ಎಂಡ್ ದ ವಿಡಿಯೋ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಡೇ 3 ಅಂದರೆ ಲಾಸ್ಟ್ ಡೇ ಆಫ್ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಕಾಯ್ತಾಯಿರಿ. ಅದನ್ನು ಶಾರ್ಟ್ಲಿ ಹಾಕ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೀಪ್ ವಾಚಿಂಗ್ ಅಂಟಿಲ್ ದೆನ್. ಓಕೆ, ಬಾಯ್.